ವಿದ್ಯಾರ್ಥಿ ಮಿತ್ರರು ತಮ್ಮ ಸ್ವರಚಿತ ಕವನಗಳನ್ನ ವಾಚಿಸಲಿದ್ದಾರೆ. ಮೊದಲ ಕವನ ವಾಚನ ಅನಿತಾ ಪೂಜಾರಿ ಅವರಿಂದ. ಕವಿಯಾಗಿ, ಕಥೆಗಾರರಾಗಿ, ಅಂಕಣಗಾರರಾಗಿ ಕನ್ನಡ ತುಳು ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದವರು ಅನಿತಾ ಪೂಜಾರಿ ಅವರು. ಇವರದ್ದು ಬಹುಮುಖ ಪ್ರತಿಭೆ. ಈಗಾಗಲೇ 3 ಕವನ ಸಂಕಲನಗಳನ್ನ ಓದುಗರ ಕೈಗೆತ್ತಿದ್ದಾರೆ. ಹಲವಾರು ಪ್ರಶಸ್ತಿ ಸನ್ಮಾನಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. MA ಅಧ್ಯಯನದ ಸಮಯದಲ್ಲಿ ಮಂಡಿಸಿದಂತಹ ಸವ್ಯಸಾಚಿ, ಜನಾರ್ದನ ಭಟ್ ಹಾಗೂ ಮೋಹನ ತರಂಗ ಎಂಬ ಸಂಪ್ರಬಂಧಗಳನ್ನ ಪ್ರತಿರೂಪಕ್ಕೆ ತಂದ ಹೆಮ್ಮೆ ಇವರದ್ದು. MB ಖುರ್ಯಾನ್ ಬಂಗಾರದ ಪದಕದೊಂದಿಗೆ ಸ್ನಾತಕೋತ್ತರ ಪದವಿ ಗಳಿಸಿ ಈಗ PhD ಅಧ್ಯಯನದಲ್ಲಿ ನಿರತರಾಗಿದ್ದಾರೆ. ಅನಿತಾ ಪೂಜಾರಿ ಅವರಿಂದ ಈಗ ಕವನ ವಾಚನ. ಹಿರಿಯರಿಗೆ ಹಾಗೂ ನನ್ನೆಲ್ಲ ಆತ್ಮೀಯರಿಗೆ ಪ್ರೀತಿಯ ವಂದನೆಗಳು. ನಾನು ವಾಚಿಸಲಿರುವ ಕವನ ದಾರಿ ತಪ್ಪದ ಮೋಡ. ಹಗಲಿನ ಹಾದಿಯಲ್ಲಿ ಬಿರುಬಿಸಿಲಿನ ಜಳ, ಹಗಲಿನ ಹಾದಿಯಲ್ಲಿ ಬಿರುಬಿಸಿಲಿನ ಜಳ, ಕಾರಿರುಳಿನಲ್ಲಿ ಕಣ್ಣು ಕಟ್ಟಿಸುವ ಕತ್ತಲು, ನಡೆಯ ಗತಿ ತಿರುಗಿಸುವ ಬಿರುಗಾಳಿ ಕೆಲವೊಮ್ಮೆ. ಕಂಡಿರುವ ಕನಸು ಸಾಕಾರಗೊಳ್ಳುವುದೋ ಇಲ್ಲವೋ, ಕಂಡಿರುವ ಕನಸು ಸಾಕಾರಗೊಳ್ಳುವುದೋ ಇಲ್ಲವೋ, ಅದ್ಯಾವ ಪರಿವೆಯೂ ಇಲ್ಲದೆ ಸಾಗುತ್ತಿದೆ ಮೋಡ. ಸೂರ್ಯ ಚಂದ್ರ ತಾರೆಗಳಿರುವ ಬೆಳಕಿನ ಲೋಕಕ್ಕೆ, ಸೂರ್ಯ ಚಂದ್ರ ತಾರೆಗಳಿರುವ ಬೆಳಕಿನ ಲೋಕಕ್ಕೆ ಅವರಂತೆ ಹೊಳೆದು ಬೆಳ್ಳನೆ ಬೆಳಕಾಗುವುದಕ್ಕೆ. ಋತುಚರ್ಯೆಯಲ್ಲಿ ಹೇಮಂತ ನಡುಕ ಹುಟ್ಟಿಸಿದರು, ಶಿಶಿರ ಸನಿಹವಾಗಿ ಚಿತ್ತ ಚಂಚಲಿಸಿದರು, ವರ್ಷ ಶರತ್ ಋತುಗಳು ಸಂಚುಗೂಡಿದರು. ಯಾರ ತೆಕ್ಕೆಗೂ ಸಿಲುಕದ ಮೋಡ, ಯಾರ ತೆಕ್ಕೆಗೂ ಸಿಲುಕದ ಮೋಡ ತನ್ನ ಗುರಿಯತ್ತ ದಿಟ್ಟಿನೆಟ್ಟಿದೆ. ಸನಿಹವೆಂದುಕೊಂಡಷ್ಟು ದಾರಿ ದೂರವೇ ಆಗಿ, ಸನಿಹವೆಂದುಕೊಂಡಷ್ಟು ದಾರಿ ದೂರವೇ ಆಗಿ, ಸುತ್ತಮುತ್ತಲೆಲ್ಲ ಖಾಲಿಯಾದತ್ತೆ ಭಾಸವಾಗಿ, ನಡು ನಡುವೆ ಏಕಾಂಗಿತನವು ಕಾಡಿ, ಆ ಮೋಡ ಬಾಡಿ ಬಡವಾದಂತೆ, ಆ ಮೋಡ ಬಾಡಿ ಬಡವಾದಂತೆ ಕೃಶವಾದಂತೆ. ಆಕಾಶದಗಲ ಸುತ್ತುತ್ತಲೇ ಇರುವಾಗ, ಆಕಾಶದಗಲ ಸುತ್ತುತ್ತಲೇ ಇರುವಾಗ ಎಲ್ಲಿಗೂ ಸಲ್ಲದಾಗುತ್ತೇನೇನೆಂಬ ಕಾಣದ ಛಾಯೆಯೆಂದು ಅವಯವಗಳ ಚುಚ್ಚುತ್ತಿವೆ. ಎಲ್ಲಿದೆ ಸ್ವಗತ, ಇಲ್ಲವೇ ಸ್ವಾಗತ, ಎಲ್ಲಿದೆ ಸ್ವಗತ, ಇಲ್ಲವೇ ಸ್ವಾಗತ ಕಾಯುತ್ತಿದೆ ಮೋಡ. ಎಲ್ಲೋ ಮೈ ಸೋಕಿ ಕರಗುವುದು ಬೇಕಾಗಿರಲಿಲ್ಲ, ಎಲ್ಲೋ ಮೈ ಸೋಕಿ ಕರಗುವುದು ಬೇಕಾಗಿರಲಿಲ್ಲ. ತನ್ನ ಇರುವನ್ನಾದರೂ ಉಳಿಸಿಕೊಳ್ಳುವ ಹಬಹಬಿಯಲ್ಲಿ, ತನ್ನ ಇರುವನ್ನಾದರೂ ಉಳಿಸಿಕೊಳ್ಳುವ ಹಬಹಬಿಯಲ್ಲಿ ದಾರಿ ತಪ್ಪಿದೆ ಮೋಡ. ಮೋಡದ ಕನಸು ಕೈಗೂಡದೆ, ಮೋಡದ ಕನಸು ಕೈಗೂಡದೆ ನಿಂತಲ್ಲಿ ನಿಂತು ಮೋಡ ಮೋಡವಾಗಿರಲು ಆಗದೆ, ದಿಕ್ಕು ದಿಸೆ ಇಲ್ಲದೆ ಬಿಕ್ಕಿ ಬಿಕ್ಕಿ ಅಳುತ್ತಿದೆ, ದಿಕ್ಕು ದಿಸೆ ಇಲ್ಲದೆ ಬಿಕ್ಕಿ ಬಿಕ್ಕಿ ಅಳುತ್ತಿದೆ. ಒಂದೊಂದೇ ಹನಿಗಳು ಧರೆಗುರುಳುತ್ತಿವೆ. ವಿರಹ ದುರಿಯ ಕಾವು ನೋವನರಿತ ಭುವಿಯೊಡಲು, ವಿರಹ ದುರಿಯ ಕಾವು ನೋವನರಿತ ಭುವಿಯೊಡಲು ಮೋಡದ ಒಳ ಬೇಗುದಿಯ ನರಿತು ಆಧರಿಸಿತು. ಮೆದುಭಾವಗಳು ಜೊತೆಯಾದಂತೆ, ಮೆದುಭಾವಗಳು ಜೊತೆಯಾದಂತೆ, ಬಿರುಕು ನುಡಿಗಳು ಮರೆಯಾದಂತೆ ಮೋಡದ ಕಣಕಣದಲ್ಲೂ ಜೀವ ಅಂಕುರಿಸಿತು. ನೆಲದಾಸೆಯೇ ಪವಿತ್ರವಾಗಿ, ನಿಜ ಬಂಧುವಾಗಿ, ಕಾಲ ಕಾಲಕ್ಕೆ ದಾರಿ ತಪ್ಪದೆ ಮೋಡ, ಕಾಲ ಕಾಲಕ್ಕೆ ದಾರಿ ತಪ್ಪದೆ ಮೋಡ ವರ್ಷಧಾರೆಯಾಗಿ ಧರೆಗಿಳಿದು ಬರುತ್ತಿದೆ. ಚಿಗುರು ಮೊಗ್ಗು ಹೂವುಗಳು ಅರಳುತ್ತಿವೆ, ಚಿಗುರು ಮೊಗ್ಗು ಹೂವುಗಳು ಅರಳುತ್ತಿವೆ. ಮಣ್ಣ ಎದೆ ಕೂಸುಗಳು ನಸುನಗುತ್ತಲಿವೆ, ಮಣ್ಣ ಎದೆ ಕೂಸುಗಳು ನಸುನಗುತ್ತಲಿವೆ. ವಂದನೆಗಳು. ಸುಂದರವಾದ ಕವನ ವಾಚನವನ್ನು ಮಾಡಿದಂತಹ ಅನಿತಾ ಪೂಜಾರಿ ಅವರಿಗೆ ಧನ್ಯವಾದಗಳು. ನಿಜ, ಇಂದು ಕೆಲವೊಮ್ಮೆ ನಮ್ಗೆ ಅನಿಸ್ತಾ ಇದೆ ಮೋಡಗಳು ದಾರಿ ತಪ್ಪುತ್ತಾ ಇದೆ, ಎಲ್ಲೋ ಕಡೆ ಅತಿವೃಷ್ಟಿಯಾದಂತಹ ಸುದ್ದಿ ನಮ್ಮನ್ನ ತಲುಪ್ತಾ ಇದೆ. ಹೀಗಾಗಿ ಮೋಡಗಳು ದಾರಿ ತಪ್ಪದಿರಲಿ ಎನ್ನುವಂತಹ ಅನಿತಾ ಪೂಜಾರಿ ಅವರ ಆಶಯ ನೆರವೇರಲಿ ಅಂತ ಹಾರೈಸ್ತೇನೆ. ಮುಂದಿನ ಕವನ ವಾಚನ